ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸ್ಮಿತಾಸ್ ಮ್ಯಾಜಿಕ್ ಆ್ಯಂಡ್ಸ್. ಫ್ರೆಂಡ್ಸ್, ನಾನು ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಹಬ್ಬವನ್ನು ತುಂಬ ಸರಳವಾಗಿ, ಯಾವುದೇ ಲೈಟ್ ಅರೇಂಜ್ಮೆಂಟ್ ಇಲ್ಲದೇನೆ ತುಂಬ ಸಿಂಪಲ್ಲಾಗಿ ನಾನು ತುಳಸಿ ಹಬ್ಬವನ್ನು ಆಚರಣೆ ಮಾಡಿದೆ. ಹಾಗೆ ಪ್ರಸಾದಕ್ಕೆ ಅಂತೇಳಿ ಗೋಧಿ ಪಾಯಸ ಮಾಡಿದ್ದೆ, ಮತ್ತು ಲಿಂಬೆಹಣ್ಣಿನ ಚಿತ್ರಾನ್ನ, ಹಾಗೆ ಹೆಸರುಬೇಳೆ ಕೋಸಂಬರಿ ಮತ್ತು ಕಡಲೆಬೇಳೆ ವಡೆಯನ್ನು ಮಾಡಿದ್ದೆ ನಾನು. ಹಾಗೆ ನಾನು ಇದು ನಿಮಗೆ ಏನೇ ನವಿಲಿನ ದೀಪಗಳು ಕಾಣಿಸ್ತಾ ಇದ್ದಾವೆ ಈ ವಿಡಿಯೋನ ಆಗಲೇ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ಗೋಧಿ ಪಾಯಸನೂ ಕೂಡ ನಾನು ಯಾವ ರೀತಿ ಮಾಡಬೇಕು ಅಂತ ಟ್ರೆಡಿಷನಲ್ ಗೋಧಿ ಪಾಯಸ ಅಂತ ನಾನು ತೋರಿಸಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ನಮ್ಮ ಮನೆಯಲ್ಲಿ ತುಳಸಿ ಹಬ್ಬದಲ್ಲಿ ಮಾಡಿದಂಥ ಸಿಂಪಲ್ಲಾದ ಡೆಕೋರೇಷನ್ ನಿಮಗೆ ಏನನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಥ್ಯಾಂಕ್ ಯು.